ರಾಕಿಂಗ್ ಸ್ಟಾರ್ ಯಶ್ ಹಾಗೂ ಕ್ಯೂಟ್ ನಟಿ ರಾಧಿಕಾ ಪಂಡಿತ್ ವಿಜಯಪುರಕ್ಕೆ ಆಗಮಿಸಿದ್ದಾರೆ. ಇಂದು ಸಚಿವ ಎಂಬಿ ಪಾಟೀಲ್ರ ಹುಟ್ಟುಹಬ್ಬದ ಕಾರಣ ಸಚಿವರ ಮನೆಗೆ ತೆರಳಿ ದಂಪತಿಗಳು ಶುಭ ಕೋರಿದ್ರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ನಟ ಯಶ್, ಚಿತ್ರರಂಗದ ಯಾರೇ ಆಗಲಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು ಬೆಂಬಲಿಸೋದಾಗಿ ಹೇಳಿದ್ರು. ಆದರೆ ತಾವು ಸದ್ಯಕ್ಕೆ ರಾಜಕೀಯಕ್ಕೆ ಪ್ರವೇಶ ಮಾಡುವುದಿಲ್ಲ ಎಂದಿದ್ದಾರೆ. ಯಾಕಂದ್ರೆ ಜನಕ್ಕೆ ಚೆನ್ನಾಗಿ ಗೊತ್ತು ಯಶ್ ಏನು, ಆಮೇಲೆ ಈಗ ಬಂದಿರೋ ಉದ್ದೇಶ ಏನು, ಈ ಕಾರ್ಯಕ್ರಮ ಏನು ಅಂತ. ಇದು ನಮ್ಮ ಪರ್ಸನಲ್ ಸ್ನೇಹಕ್ಕೆ ಬಂದಿರೋದು, ರಾಜಕೀಯಕ್ಕಾಗಲಿ ಅಥವಾ ಅವರ ರಾಜಕೀಯ ಉದ್ದೇಶಕ್ಕಾಗಲಿ ಅದಕ್ಕೂ ಇದಕ್ಕೂ ಏನು ಸಂಬಂಧ ಇರಲ್ಲ. ಅಕಸ್ಮಾತ್ ಈಗ ಅವರು ಎಂ ಬಿ ಪಾಟೀಲ್ ಸರ್ ನನಗೆ ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವರು, ಸೊ ಅವ್ರ ಸ್ನೇಹಿತರು ಇದ್ದಾರೆ ಅಂದ ತಕ್ಷಣ ನಾನೇನೋ ಮಾಡಿದ ಕೆಲಸಕ್ಕೆ ಅವ್ರು ಸಪೋರ್ಟ್ ಮಾಡ್ತಾರೆ ಅನ್ನೋ ಥರದ್ದು ಏನಿರಲ್ಲ. ಸೊ ಒಬ್ಬೊಬ್ರಿಗೂ ಒಂದು ಕನ್ವಿಕ್ಷನ್ ಇರುತ್ತೆ, ಒಬ್ಬೊಬ್ರಿಗೂ ಒಂದು ಉದ್ದೇಶ ಇರುತ್ತೆ ಲೈಫಲ್ಲಿ, ಅದು ಅವರವ್ರ ಇದ್ರು. ಸೊ ಇಲ್ಲಿ ನಾವು ಬಂದಿರೋ ಉದ್ದೇಶ ನಿಮಗೆ ಚೆನ್ನಾಗಿ ಗೊತ್ತು. ಲಾಸ್ಟ್ ಟೈಮ್ ಬಂದಿದ್ದು ವೃಕ್ಷ ಅಭಿಯಾನ.